ಗಣಪತಿಯೇ ನಿನಗೆ ವಂದನೆ. ಓಂ ಗಜಮುಖನ ಗಣಪತಿಯೇ ನಿನಗೆ ವಂದನೆ. ಮಂದ ಬುದ್ಧಿಯನ್ನು ಬಿಡಿಸ ಸಂದಾರನೆ. ಓ ಕರಿಮುಖನೆ ನಿನ್ನೆಡೆಗೆ ಶಿರವ ಬಾಗುವೆ. ಜ್ಞಾನ ಸಾಗರ ನಿನ್ನ ಪಾದ ಸೇವೆ ಮಾಡುವೆ. ನಿರತ ಹಿರಿಯ ಅಣಜಿ ಭಕ್ತರೊಳಗಾಡುವವನೇ. ನಿರತ ಹಿರಿಯ ಅಣಜಿ ಭಕ್ತರೊಳಗಾಡುವವನೇ. ಓ ಆಂಜನೇಯ ಬಸವೇಶ್ವರ ಸ್ವಾಮಿ ನಿನಗೆ ವಂದನೆ. ಶ್ರೀ ವೀರಭದ್ರೇಶ್ವರ ಮೈಲಾರಲಿಂಗೇಶ್ವರ ಸ್ವಾಮಿ ನಿನಗೆ ವಂದನೆ. ಶ್ರೀ ಕಲ್ಲಮಲ್ಲೇಶ್ವರ ಸ್ವಾಮಿ ನಿನಗೆ ವಂದನೆ. ಹಿರಿಯಣಜಯ ಗ್ರಾಮದೇವಿ ನಿನಗೆ ವಂದನೆ. ನಿನಗೆ ವಂದನೆ. ಹಾನಗಲ್ಲ ಗುರು ಕುಮಾರೇಶ್ವರ ನಿನಗೆ ವಂದನೆ. ಗಾನಯೋಗಿ ಪಂಚಾಕ್ಷರ ಶಿವಯೋಗಿ ನಿನಗೆ ವಂದನೆ. ಗದಗಿನ ಪುಟ್ಟರಾಜ ಶಿವಯೋಗಿ ನಿನಗೆ ವಂದನೆ. ಸಿದ್ಧಗಂಗೆಯ ಶಿವಕುಮಾರ ಸ್ವಾಮಿ ನಿಮಗೆ ವಂದನೆ. ನಿಮಗೆ ವಂದನೆ. ಶ್ರೀ ಶಿವಯೋಗಿ. ವಂದನೆ ಗುರು ವಂದನೆ. ವಂದನೆ ಅಭಿನಂದನೆ. ಗಾನಯೋಗಿ ಗುರು ಪುಟ್ಟ ರಾಜ. ಗಾನಯೋಗಿ ಗುರು ಪುಟ್ಟ ರಾಜ. ಗಂಧರ್ವ ಲೋಕದ ಕೋಟಿ ತೇಜ. ಗಂಧರ್ವ ಲೋಕದ ಕೋಟಿ ತೇಜ. ವಂದನೆ ಗುರು ವಂದನೆ. ವಂದನೆ ಅಭಿವಂದನೆ. ಓಂಕಾರನಾದದಲ್ಲಿ ಝೇಂಕಾರ ಸೂಸಿಸಿ ರಂಗಭೂಮಿಯಲ್ಲಿ ನಿಂತು ನಟರಾಜ ನೀನಾದೆ. ಓಂಕಾರನಾದದಲ್ಲಿ ಝೇಂಕಾರ ಸೂಸಿಸಿ ರಂಗಭೂಮಿಯಲ್ಲಿ ನಿಂತು ನಟರಾಜ ನೀನಾದೆ. ಶಾರದಾಂಬ ಮಗನಾಗಿ ವೀರನಾದ ಮಾಡಿದೆ. ಶಾರದಾಂಬ ಮಗನಾಗಿ ವೀರನಾದ ಮಾಡಿದೆ. ಕಾಮಯೋಗಿ ದಿವ್ಯವಾಗಿ ಅಂಗಯೋಗಿ ನೀನಾದ. ಕಾಮಯೋಗಿ ದಿವ್ಯವಾಗಿ ಅಂಗಯೋಗಿ ನೀನಾದ. ವಂದನೆ ಗುರು ವಂದನೆ. ವಂದನೆ ಅಭಿನಂದನೆ. ಸಂಗೀತ ಲೋಕದಲ್ಲಿ ಸಪ್ತ ಸ್ವರ ನುಡಿಸಿದೆ. ಗದುಗಿನ ಪುರದಲ್ಲಿ ಸ್ಥಿರವಾಗಿ ನೆಲೆಸಿದೆ. ಸಂಗೀತ ಲೋಕದಲ್ಲಿ ಸಪ್ತ ಸ್ವರ ನುಡಿಸಿದೆ. ಗದುಗಿನ ಪುರದಲ್ಲಿ ಸ್ಥಿರವಾಗಿ ನೆಲೆಸಿದೆ. ವೀರೇಶ್ವರ ಪುಣ್ಯಾಶ್ರಮ ಭವ್ಯ ಸಿರಿ ನೀನಾ.
ಪುಟ್ಟ ರಾಜ ಗಂಧರ್ವ ಲೋಕದ ರವಿ ಕೋಟಿ ತೇಜ. ಧರೆಗಿಳಿ ಗೋಪ ನಾಟಕಲ ಬೆಳಗೋಪ, ಧರೆಗಿಳಿ ಗೋಪ ನಾಟಕಲ ಬೆಳಗೋಪ. ಹಿರಣ್ಯ ಬಾಲರನ್ನು ಮನದೊಂದೆ ಹರಸುವ, ಹಿರಣ್ಯ ಬಾಲರನ್ನು ಮನದೊಂದೆ ಹರಸುವ. ಧರೆಗಿಳಿ ಗೋಪ ನಾಟಕಲ ಬೆಳಗೋಪ, ಧರೆಗಿಳಿ ಗೋಪ ನಾಟಕಲ ಬೆಳಗೋಪ. ಸಂಗೀತ ಸಂದೇಶ ಜಗದಲ್ಲಿ ಸಾರಿದೆ, ಶ್ರೀಭಾಷ ಕವಿಯಾಗಿ ಕರುನಾಡ ಬೆಳೆದಿದೆ. ಸಂಗೀತ ಸಂದೇಶ ಜಗದಲ್ಲಿ ಸಾರಿದೆ, ಶ್ರೀಭಾಷ ಕವಿಯಾಗಿ ಕರುನಾಡ ಬೆಳೆದಿದೆ. ಅಂದರಿಗೆ ಕಣ್ಣಾಗಿ ಸುಖಾನ ನೀಡಿದೆ, ಅಂದರಿಗೆ ಕಣ್ಣಾಗಿ ಸುಖಾನ ನೀಡಿದೆ. ಕರರಾಗ ಲಯತಾಳ ಮನೆಯಾಗಿ ಹರಿಸಿದೆ, ಕರರಾಗ ಲಯತಾಳ ಮನೆಯಾಗಿ ಹರಿಸಿದೆ. ಧರೆಗಿಳಿ ಗೋಪ ನಾಟ್ಯಕಲ ಬೆಳಗೋಪ, ಧರೆಗಿಳಿ ಗೋಪ ನಾಟ್ಯಕಲ ಬೆಳಗೋಪ. ಧರೆಗಿಳಿ ಗೋಪ, ಧರೆಗಿಳಿ ಗೋಪ, ಧರೆಗಿಳಿ ಗೋಪ ನಾಟ್ಯಕಲ ಬೆಳಗೋಪ. ಗಂಗಾ, ನಾನು ಎತ್ತುಗಳನ್ನು ಕಟ್ಟಿ ಹುಲ್ಲು ಹಾಕಿ ಬರ್ತೇನೆ, ನೀನು ಪೂಜೆ ಮಾಡು ಗಂಗಾ. ಆಗ್ಲಿ ಸ್ವಾಮಿ. ಸಂಧ್ಯಾ ಪ್ರವರ್ತತೆ उत्तिष्ठ नरशार्दूल कर्तव्यं दैवमान्धिकम् कौसल्या सुप्रजा रामपूर्वा संध्या प्रवर्तते उत्तिष्ठ नरशार्दूल कर्तव्यं दैवमान्धिकम् ताये करुणामयी रक्षिसु भुवनेश्वरी भुवದಲ್ಲಿ ನೀ ನೆಲೆಸಿ ದೀನರನ್ನು ತರಿಸು ताये करुणामयी रक्षिसु भुवनेश्वरी ताये करुणामयी रक्षिसु भुवनेश्वरी भुवದಲ್ಲಿ ನೀ ನೆಲೆಸಿ ದೀನರನ್ನು ಧರಿಸು ಭುವದಲ್ಲಿ ನೀ ನೆಲೆಸಿ ದೀನರನ್ನು ಧರಿಸು ತಾಯೇ ಕರುಣಾಮಯಿ ದಲಿತರ ಮನದಲ್ಲಿ ಮಹದಾಸೆಯೇಕೆ ನಿನಗೆ
ದಲಿತರ ಮನದಲ್ಲಿ ಮಹಾದಾಸೇಕೆ ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹಾದಾಸೇಕೆ ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ಕೇಳು ನನ್ನ ಮೊರೆ ರಕ್ಷಿಸು ಭುವನೇಶ್ವರಿ, ಕೇಳು ನನ್ನ ಮೊರೆ ರಕ್ಷಿಸು ಭುವನೇಶ್ವರಿ. ಭುವದಲ್ಲಿ ನೀ ನೆಲೆಸಿ ದೀನರನ್ನು ಧರಿಸು, ಭುವದಲ್ಲಿ ನೀ ನೆಲೆಸಿ, ಭುವದಲ್ಲಿ ನೀ ನೆಲೆಸಿ, ಭುವದಲ್ಲಿ ನೀ ನೆಲೆಸಿ ದೀನರನ್ನು ಧರಿಸು. ಅಮ್ಮ ಸೃಷ್ಟಿ ಸಿರಿದೇವಿ ಕುಂಭ ವೀಣೆ ಉದರದಲ್ಲಿ ಹರಿದು ಬಂದಿರುವ ಅಂಬೂಜಿ ಮುಖೆಯಂತೆ ವರ್ಣ ರಂಜಿತವಾಗಿ ಬೆಳೆದು ನಿಂತಿರುವ ಈ ರೈತನಿಗೆ ಎಡೆ ಮಾಡಿ ಉಣಿಸು ತಾಯಿ. ಹಗಲನ್ನು ಶ್ರಮವಹಿಸಿ ದುಡಿತಿರುವ ನನ್ನ ಪತಿ ಮೈದನ ಬಾಳಿನ ಚಿಂತೆ ಸದಾ ನಿನ್ನೆನೆ ಕುಡಿದೆ. ನೀನು ಕೊಟ್ಟಿರುವ ಪೈರಿನ ನೈವೇದ್ಯವನ್ನು ನೀನೇ ಸ್ವೀಕಾರ ಮಾಡಿ ಸಂತೃಪ್ತ ಪಡು ತಾಯಿ. ಗಂಗಾ, ಭೂಮಿ ತಾಯಿ ಕೊಟ್ಟ ಸಿಹಿ ಹಬ್ಬದ ಅಮೃತವನ್ನು ಈ ಭೂಮಿ ತಾಯಿಗೆ ಸಿಂಪಡಿಸಿ ಸಂತೋಷಳಾದೆಯ? ಹೌದು ಸ್ವಾಮಿ, ಸಿಹಿಗೆ ಹುಣ್ಣಿಮೆ ಸಿಹಿ ಹೋಳಿಗೆಯಲ್ಲೂ ಈ ಭೂತಾಯಿಗಲ್ಲದೆ ಮತ್ತಾರು ಗುಣಪಡಿಸಬೇಕು. ಮೊದಲು ಈ ತಾಯಿ ಶಾಂತವಾಗಬೇಕು, ಆಮೇಲೆ ಅವರ ಮಕ್ಕಳಾಗಿರುವ ನಾವು ಶಾಂತರಾಗಬೇಕು. ಇಂಥ ಭೂತಾಯಿ ಸೇವೆ ಮಾಡ್ತಿರ್ಲಿಲ್ಲ, ನಾವೇ ಭಾಗ್ಯವಂತರು. ಇರಲಿ, ಮೊದಲು ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಳ್ಳಿ. ಅಮ್ಮ ಭೂಮಾತಿ, ಬ್ರಹ್ಮಾಂಡದ ಬುರುಡೆಯನ್ನೇ ನಿನ್ನ ಗರ್ಭದಲ್ಲಿರಿಸಿಕೊಂಡು ಸುಂದರ ಈ ನಿನ್ನ ರೈತ ಮಗನನ್ನು ಸದಾ ಉದ್ಧರಿಸು ಮಾತಾಯಿ. ನಿನಗೆ ನನ್ನ ನಮಸ್ಕಾರಗಳು. ಒಪ್ಪತ್ತಿಗೆ 20 ರೈತನ ಬೆವರು ಕುಡಿದು ಅಡಿ ದಾವರೆಗಳ ನಿಡದಷ್ಟು ಬೇಡಿದ ಫಲ ಕೊಟ್ಟು ದೊಡ್ಡ ರೈತನನ್ನಾಗಿ ಮಾಡಿ ಇಡೀ ಜಗತ್ತಿಗೆ ಅನ್ನದಾತ ರೈತನ ಒಬ್ಬನೇ ಎಂದು ಘೋಷಣೆ ಕೂಡ ಹೊರಡಿಸಿದ್ದಿ. ಆದರೆ ಇಂದೆಲ್ಲಿದೆಯಮ್ಮ ರೈತನಿಗೆ ಸ್ವಾತಂತ್ರ್ಯ? ಕಟುಕ ವ್ಯಾಪಾರಿ ಅಧಿಕಾರಸ್ಥರ ಕೈಯಲ್ಲಿ ಸಿಕ್ಕು ಒದ್ದಾಡುತ್ತಿದೆ ರೈತನ ಕತ್ತಿ. ಅದಕ್ಕೆ ನಿನ್ನ ಪಾದ ಕಮಲಗಳಿಗೆ ಬೇಡಿಕೊಳ್ಳುವೆ, ಈ ರೈತನನ್ನು ಉದ್ಧರಿಸೆಂದು. ನಂಬಿದವರನ್ನು ಯಾವಾಗಲೂ ಕೈ ಬಿಡುವ ಸ್ವಾಮಿ ತಾಯಿ. ಬಡವ ಶ್ರೀಮಂತರೆಂಬ ಭೇದ ಭಾವವಿಲ್ಲದೆ ಭಕ್ತಿ ಮಾರ್ಗದಲ್ಲಿ ನಡೆದರೆ ಮುಕ್ತಿ ತಾನಾಗೇ ಸಿಗುತ್ತದೆ. ಈ ಮಣ್ಣು ಮುಟ್ಟಿದರೆ ಚಿನ್ನವಾಗೋದರಲ್ಲಿ ಸಂದೇಹವಿಲ್ಲ ನಮ್ಮ ಬಾಳು. ನಿಜ ಗಂಗಾ, ನಿಜ. ನಸುಕಿನಲ್ಲಿ ಎದ್ದು ಎಮ್ಮೆಗಳನ್ನು ಬಿಟ್ಟು ಕಸವನ್ನು ನೆತ್ತೆಯ ಮೇಲೆ ಹೊತ್ತು ತಿಪ್ಪೆಗೆ ಹಾಕುವವರೇ ನಿಜವಾದ ರೈತ. ಆದರೆ ಚಿನ್ನದ ಬೆಳೆ ಕೊಟ್ಟು ಹೊನ್ನಿನ ಮನೆ ಕಟ್ಟೆಂದು ಮುಗಿಲೆತ್ತರ ತುಂಬಿ ನಿಂತಿರುವ ಈ ಫಲದ ಜಲವನ್ನೇ ಕಿತ್ತು ಬಿಸಾಕುತ್ತಾರಲ್ಲ ಈಗಿನ ಕಟುಕ ವ್ಯಾಪಾರಸ್ಥ ಶ್ರೀಮಂತರು. ಅಲ್ಲದೆ ಮನೆ ಅಡಚಣೆಗಾಗಿ ಈ ಹಿಂದೆ ಮಾರಿದ 100 ಚೀಲ ಸುರಪಾನದ ಮಲೆಲ್ಲ ಬರೀ ಅಡತಿ ಅಂಗಡಿಯವರ ಪಾಲಾಯಿತು. ಈ ಅಂದಾಗ ಇಷ್ಟು ಬೆಳೆ ತುಂಬಿ ನಿಂತರು ಈ ರೈತನ ಕೈಯಲ್ಲಿ ಒಂದು ಬಿಡಿಗಾಸು ಕೂಡ ಇಲ್ಲ. ಮನೆತನದ ಖರ್ಚು, ಎಣ್ಣೆ, ಬೀಜ, ಗೊಬ್ಬರ, ಈ ಎಲ್ಲ ಖರ್ಚಿನ ಪರಿಸ್ಥಿತಿ ಒತ್ತಡದಲ್ಲಿ ಆದರೂ ಆಗಿರಬಹುದು. ಈ ಸಲವಾದರೂ ಮಾಲಿನಲ್ಲಿ ಚೆನ್ನಾಗಿ ಹಣ ಗಳಿಸಬೇಕು ಸ್ವಾಮಿ. ನಾವು ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿಗಾಗಿ ದುಡಿಯುವ ಈ ಶರೀರ ಮಣ್ಣಿನಿಂದಲೇ ಚಿನ್ನವಾಗಬೇಕು ಗಂಗಾ. ಅಂದಂತೆ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು. ದುಡಿತವೇ ದುಡ್ಡಿನ ತಾಯಿ ಅಂತ ಈ ಸಲ ತುಂಬಿ ನಿಂತಿರುವ ಈ ಬೆಳೆ ಈ ರೈತನ ಕೊಳೆಯನ್ನು ಕಳೆಯುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಇದರಲ್ಲಿಯೇ ಈ ಸಲ ನನ್ನ ತಮ್ಮನ ಮದುವೆ ಕಾರ್ಯ ಮಾಡಿ ಮುಗಿಸಿ ಬಿಡೋಣ. ತಂದೆ ತಾಯಿ ಇಲ್ಲದ ಮೈದನ ಜವಾಬ್ದಾರಿ ನಮಗಿದೆ ಅಂದ ಮೇಲೆ ನಾವು ಅದನ್ನು ಮಾಡಲೇಬೇಕಲ್ಲ. 25 ವಯಸ್ಸಿನಲ್ಲಿ ಕಾಲಿಡುತ್ತಿರುವ ನನ್ನ ಮೈದನ ಕುಸ್ತಿ ಪಟು. ಅವನನ್ನು ಹಾಗೆ ಬಿಟ್ಟಿದ್ದಾದ್ರೆ ಕುಸ್ತಿ, ಕಬಡ್ಡಿ ಅಂತ ಊರೂರ್ತಿರ್ತಾನೆ. ಬರ್ಲಿ, ಇವತ್ತು ಒಂದು ದಾರಿ ತೋರಿಸೇ ಬಿಡ್ತೀನಿ ಅವನಿಗೆ. ಶಕ್ತಿ, ಈಗ ಬಂದಿಯೇನಪ್ಪ? ಹೌದಣ್ಣ, ಈಗ ಬಂದೆ. ನಿಮ್ಮ ಮುಖ ಕಮಲ ಕಾಣಬೇಕೆಂದು ಈಗ ಬಂದೆ ಅಣ್ಣ. ಏನಪ್ಪ ಮೈದುನ,
ಒಂದು ವಾರದಿಂದ ಕುಸ್ತಿ ಕಬಡ್ಡಿ ಅಂತ ಊರೂರು ತಿರ್ತಾ ಇದೆಯಲ್ಲ, ಯಾಕೆ ಮನೆಯವರು ಹೇಳೋರು ಕೇಳೋರು ಯಾರು ಇಲ್ವೇನು ನಿನ್ಗೆ? ಅಂತ ತಪ್ಪು ದಾರಿ ಹಿಡಿಯುವವನಲ್ಲ ಆತಿಗೆ ಈ ನಿನ್ನ ಮೈದುನ ಒಂದು ವಾರ ಮನೆ ಬರೆದರು ತಿರುಗಿದ್ರು ಕೂಡ ಅಣ್ಣ ಅತ್ತಿಗೆರ ಹೆಸರನ್ನು ಅಚ್ಚಳದ ಅವಸರಕ್ಕೆ ಹೋಗಿದ್ದೆ ಗೊತ್ತೇನಮ್ಮ. ಅಣ್ಣ ಅತ್ತಿಗೆರು ತುತ್ತು ಮಾಡಿ ಉಣಿಸಿದ ಭಾಗ್ಯ ಇಂದು ಸಾರ್ಥಕವಾಗಿ ರಾಜ್ಯ ಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ಕಣಕ್ಕೆದ ಸೆಟ್ಟು ಬಾರಿಸಿ ಕಡೆಕಿತ್ತು ತಂದಿರುವೆನಣ್ಣ. ನೋಡಿಲ್ಲಿ ಬಹಳ ಸಂತೋಷವಾಯಿತು ಸಹೋದರ. ನಿನಗೆ ಅಣ್ಣ ನೆನೆಸಿಕೊಂಡ ನನ್ನ ಜನ್ಮ ಸಾರ್ಥಕವಾಯಿತು. ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟುತ್ತಿರುವ ವಿನಃ ಇಲಿ ಯಾವ ಕಾಲಕ್ಕೂ ಹುಟ್ಟುವುದಿಲ್ಲ. ಕಲಿಯುಗದ ಕಾರಣ ಕರಾಟೆ ವೀರ ಜಗದ ಗಂಡ ರೈತ ನೆನೆಸಿಕೊಂಡಿರುವ ನನ್ನ ತಂದೆ ಕೀರ್ತಿಯನ್ನೇ ನೀನು ಉಳಿಸ್ಕೊಂಡಿದ್ಯಪ್ಪ. ಆದ್ರೆ ನನ್ನದೊಂದು ಮಾತು, ಸತ್ಯಕ್ಕೆ ನ್ಯಾಯಕ್ಕೆ ಧರ್ಮಕ್ಕೆ ತಲೆ ತೆಗೆಸಬೇಕೇ ವಿನಃ ಸ್ವಾರ್ಥಕ್ಕೆ ಸಂಪತ್ತಿಗೆ ನೀನು ಯಾವಾಗಲೂ ತಲೆ ತೆಗೆಸಬೇಡ. ಅಷ್ಟೇ ಅಲ್ಲ ತಮ್ಮ, ಭೂತಾಯಿ ಒಡಲಿಗೆ ಜನಿಸಿ ಗಂಡು ಎನಿಸಿಕೊಂಡಿರುವ ನಾವು ನ್ಯಾಯಕ್ಕಾಗಿ ರಕ್ತ ಹರಿಯಲಿ, ಭೂತಾಯಿ ಸೇವೆಗಾಗಿ ದೇಹ ಬೀಳಲಿ, ಭಾರತದಲ್ಲಿ ಕನ್ನಡ ನಾರಿಯರ ಮಾನ ರಕ್ಷಣೆಗಾಗಿ ಪ್ರಾಣ ಹೋಗಲಿ. ಆದರೆ ಸತ್ಯವನ್ನೆಂದಿಗೂ ಕೈಬಿಡಬೇಡ. ಪರಸ್ತ್ರೀ ಹೆಣ್ಣನ್ನು ಕಣ್ಣೆತ್ತಿ ಸಹ ನೋಡಬೇಡ. ನಾಡ ರಕ್ಷಣೆಗಾಗಿ ಭೂತಾಯಿಯ ಮಗನಾಗಿ ದುಡಿಯುವುದು ಮಾತ್ರ ಮರೆಯಬೇಡ. ಸತ್ಯವಾಗಿಯೂ ನಿನ್ನ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನಣ್ಣ. ಶ್ರೀಮಂತ ವ್ಯಾಪಾರಸ್ಥರಿಗೆ ಸಿಂಹ ಸ್ವಪ್ನವಾಗಿ ನ್ಯಾಯದ ತಲೆ ಮೇಲೆ ಕಾಲಿಟ್ಟವರ ಎದೆ ತಟ್ಟಿ ನಿಂತು ಸತ್ಯದ ಸರಿ ಮಾರ್ಗವನ್ನೇ ನನ್ನ ನೆದೆಗೆ ಅಂಟಿಸಿಕೊಂಡು ಈ ನಾಡನ್ನು ಉಳಿಸುವ ಈ ಭೂಮಿ ತಾಯಿ ದುಡಿವೆ, ಈ ಭೂಮಿ ತಾಯಿಯ ಮಗನಾಗಿ ಮಡಿವೆ ಅಣ್ಣ. ಅಂದಾಗ ಸಹೋದರ, ರೈತನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಗುತ್ತದೆ. ಜಗತ್ತಿಗೇನೆ ಅನ್ನ ಹಾಕುವ ಅನ್ನದಾತನಾಗಬೇಕು ವಿನ ಒಬ್ಬರನ್ನು ಜಬರಸ್ ಮಾಡಿ ದಬಾಯಿಸುವ ಅಧಿಕಾರಸ್ಥನಾಗಬಾರದು. ಇನ್ನೊಬ್ಬರ ಕಾಲ್ ಕೈಗೆ ನಿಂತು ಕೈ ಒಡ್ಡಿ ಸಂಬಳ ತೆಗೆದುಕೊಳ್ಳದೆ 10 ಜನಗಳಿಗೆ ತುತ್ತು ಅನ್ನ ಹಾಕುವ ಎತ್ತಿನಂದದಿ ಬಿತ್ತಿ ಬೆಳೆಯುವ ಎಚ್ಚಡೆ ಮೆರೆಯುವ ರೈತನಾಗಬೇಕು. ನಿಜ ತಾನೆ? ನಿಜ ಅಣ್ಣ. ಏನೇ ಆಗಲಿ ನಂಬಿ ತಿಳಿದುಕೋ ಈ ಮಣ್ಣಿನ ಮರ್ಮವನ್ನು. ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಅಣ್ಣಯ್ಯ ನಮ್ಮ ಬಾಳ ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ಅಣ್ಣನ ಪ್ರೀತಿಯ ಅತ್ತಿಗೆ ಪ್ರೇಮವ, ಅಣ್ಣನ ಪ್ರೀತಿಯ ಅತ್ತಿಗೆ ಪ್ರೇಮವ ಪಡೆದ ನಾವುಗಳೇ ಪುಣ್ಯವಂತರು. ಇಂದು ನಾವುಗಳೇ ಭಾಗ್ಯವಂತರು. ಹೌದಾ? ಭಾಗ್ಯವಂತರು ನಾವೇ ಭಾಗ್ಯವಂತರು. ಕಿನ್ನರ ಗೌರಿ ಕರುಣೆಯ ತೋರಿ, ಕಿನ್ನರ ಗೌರಿ ಕರುಣೆಯ ತೋರಿ, ಹರಸನ ಮೆಲ್ಲರ ಬಂದಾಗಿದೆ. ಶಿವನು ಪಾರ್ವತಿಯು ಒಂದಾಗಿ ಸೇರಿದ, ಶಿವನು ಪಾರ್ವತಿಯು ಒಂದಾಗಿ ಸೇರಿದ ಆನಂದ
ಯಾಕಪ್ಪ ಇಂಥ ಸಂತೋಷದ ಸಮಯದಲ್ಲಿ ಅಳ್ತಾ ಇದೆಯಲ್ಲೋ? ಯಾಕಿಲ್ಲಣ್ಣ, ನಿಮ್ಮಂತ ಅಣ್ಣ ಅತ್ತಿಗೆಯು ನನಗೆ ಏನೋ ಜನ್ಮದಲ್ಲಿ ಸಿಗಲಿ ಅಂತ ಆ ನಮ್ಮ ವೀರಭದ್ರೇಶ್ನಲ್ಲಿ ನೆನೀತಾ ಇದ್ದೆ ಅಣ್ಣ. ಅಷ್ಟರಲ್ಲಿ ಸ್ವಲ್ಪ ದುಃಖ ಬಂದ ಅಂತ ಆಯ್ತಣ್ಣ. ದುಃಖ ಬರೋದು ಮೊದಲನೇ ಹೇಳ್ಬೇಕಲ್ಲಪ್ಪ ನೀನು. ಈ ಅನುಬಂಧ ನಮ್ಮ ಬಾಳಲ್ಲಿ ತುಂಬಿರಲೆಂದೆಂದಿಗೂ ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ನಗುವ ಸಂಸಾರ ಬದುಕು ಬಂಗಾರ, ನಗುವ ಸಂಸಾರ ಬದುಕು ಬಂಗಾರ. ನಾವೇ ಈ ಜಗದಿ ಪುಣ್ಯವಂತರು, ಇಂದು ನಾವು ಕಡೆ ಭಾಗ್ಯವಂತರು. ಲಾ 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 ಲಾ. ಗಂಗಾ, ತಮ್ಮ ಹಸಿದು ಬಂದಂತೆ ಕಾಣುತ್ತದೆ. ಭೂತಾಯಿ ಪ್ರಸಾದವನ್ನೆಲ್ಲ ಅವನಿಗೆ ಕೊಟ್ಟು ಬಿಡು, ಊಟ ಮಾಡಲಿ. ನೀನು ಬರ್ಬೇಕಿತ್ತಣ್ಣ. ತಮ್ಮ, ನಾನು ಅಡಕೆ ತೋಟಕ್ಕೆ ನೀರು ಹಾಯಿಸಬೇಕಾಗಿದೆ. ನೀರು ಹಾಯಿಸಿ ಬರ್ತೀನಿ, ನೀನು ಊಟ ಮಾಡಿ ಮನೆಗೆ ಹೋಗಿ ಬಿಡಪ್ಪ. ಇಬ್ಬರು ಕೂಡಿ ಊಟ ಮಾಡಿ ಬಹಳ ದಿನಗಳಾಗಿ ಹೋದವಣ್ಣ. ಈಗ ಇಬ್ಬರು ಕೂಡಿ ಊಟ ಮಾಡಿ ಬರೋಣ. ಬಾರಣ್ಣ, ನೀರು ಆಮೇಲೆ ಹಸಿರಾಯ್ತು. ಅಲ್ಲಪ್ಪ ಈಗ ಹೇಳ್ಯಾರಲ್ಲ ಅವರು. ನಂದೊಂದು ಸ್ವಲ್ಪ ಕೆಲಸ ಐತಿ, ಹಾ ಅದನ್ನ ಮುಗಿಸ್ಕೊಂತ ಬರ್ತೇನೆ. ನೀವು ಊಟ ಮಾಡಿ ಮನೆಗೆ ಹೋಗಪ್ಪ. ಅಣ್ಣ ಅತ್ತಿಗೆಮ್ಮ, ನಿಮ್ಮ ಕೆಲಸ ಏನೆಂಬುದು ಈಗ ತಿಳಿತಣ್ಣ. ಮುಗಿಸ್ಕೊಂಡು ಬಾರಣ್ಣ, ನಾನು ಊಟ ಮಾಡ್ತೀನಿ ಮನೆಗೆ ಹೋಗಿ. ಅಷ್ಟು ತಿಳಿಂಗಿಲ್ಲ ನಿನಗೆ, ತಗೊಂಡೋಗು. ನೋಡಿದ್ರನ್ರಿ ನಮ್ಮ ಶಕ್ತಿ ಎಂತ ತುಂಟನಿದ್ದಾನೆ. ತುಂಟನಿದ್ದರು ಬಹದ್ದೂರು ಬಂಟನಿದ್ದಾನೆ ಗಂಗ ನನ್ನ ತಮ್ಮ. ಅತ್ತಿಗೆ ಎನ್ನುವ ಮಮತೆಯ ಪದವನ್ನು ಪೂರ್ವಕವಾಗಿ ತನ್ನ ಹೃದಯದಲ್ಲಿಟ್ಟು ಹೇಗೆ ಪೂಜಿಸುತ್ತಾನೆ ನೀನೇ ನೋಡು. ಹೌದು ಸ್ವಾಮಿ, ಜನ್ಮ ಜನ್ಮಾಂತರದಲ್ಲಿ ರೈತನಿಗೆ ಸುತನಾಗಿ ಅತ್ತಿಗೆಗೆ ಮೈದನಾಗಿ ಜನ್ಮ ತಾಳಿ ಬರ್ಬೇಕೆಂಬುದೇ ನನ್ನ ಆಸೆ. ನೋಡಿ, ಶೇಂಗಾದ ಬೆಳಿಗ್ಗೆ ಬೇರೆಗೆ ನೀರು ಹಾಯಿಸಿ ಬೇಗನೆ ಎತ್ತುಗಳು ತಂದ್ಬಿಡಿ, ನಾನು ಮನೆಗೆ ಹೋಗ್ತೀನಿ. ಸುಳಿ ಗಾಳಿಯ ತಂಪಲ್ಲಿ ಕೆಂಪಾದ ಹಸಿರು ಮಡಿಲಿನಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡುವರೇ ನನ್ನ ಚಿನ್ನ. ಏ ಹೋಗ್ರಿ, ಆಡೋ ಮಕ್ಕಳಾಗಿ ಹಾಡಿದು ಕುಣಿದ್ರೆ ದಣಿದ ನಿಮ್ಮ ಮನ ತಣಿಯುವುದೇ? ನನ್ನ ಮನ ಅಷ್ಟೇ ಏಕೆ ಗಂಗಾ, ಹಸಿರು ಸೀರೆಯನ್ನುಟ್ಟು ಶೃಂಗಾರ ಮತಿಯಾಗಿ ಶೋಭಿಸುವ ಈ ಭೂತಾಯಿಯ ಮನ ಕೂಡ ತಣಿಯುತ್ತದೆ. ಹೌದೇ? ನೋಡದ ಅರಮನೆಯ ಕದವು ತೆರೆಯಿರೆ, ವಾಲರವಿನಸನನ್ನು ತೈಲಿಗೆ ನೋಡುತ್ತೀರೆ. ಆಕಾಶ ಕೆಂಪಾಗಿ ಭೂಮಿಯೆಲ್ಲ ರಂಗಾಗಿ ನಲಿಯುತ್ತ ಕುಣಿಯುತ್ತ ನಗುತ್ತಿರಲು ಹುಷೆ ಮರೆಯಾದಳು ನಿಶೆ. ಅಂಚಿಂದ ಬಂದಿ ಬಳ್ಳಿಯಲ್ಲಿ ಬೆಳಕನ್ನು ಚೆಲ್ಲುತ್ತ ಉದಯರಾಗ ಹಾಡುತ್ತಿರುವೆ. ಬಾನಿನ ಅಂಚಿಂದ ಬಂದಿ ಬಳ್ಳಿಯಲ್ಲಿ ಬೆಳಕನ್ನು ಚೆಲ್ಲುತ್ತ ಉದಯರಾಗ ಹಾಡುತ್ತಿರುವೆ.
ತುಂಬಾ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮನಾಗಲ್ಲ. ಸೈಲೆಂಟ್ ಆಗಿದೆ ಅಂತ ಏನಾದ್ರೂ ಗಾಂಚಲಿ ಮಾಡಕ್ ಬಂದ್ರೆ ನಾ ಗುದ್ದು ಏಟ್ಗೆ ಗೂಗಲ್ ಎಲ್ಲ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. I am a notorious. ಸಾಮ್ರಾಜ್ಯ, ಸಂಪತ್ತಿನ ಸಾಮ್ರಾಜ್ಯ, ಸಂಪತ್ತಿನ ಸಾಮ್ರಾಜ್ಯವನ್ನೇ ಸ್ಥಾಪಿಸಬೇಕೆಂದು ರುದ್ರೇಗೌಡನ ಮನೆಯಲ್ಲಿ ಈ ನಾಗರಾಜನ ಮನಸ್ಸು ನಿರ್ಭಯವಾಗಿ ಅಬ್ಬರಿಜೀಣಿಕೆ ಹಾಕುತ್ತದೆ. ಆ ಬಡ ಹುಡುಗಿ ಯಮುನಿಯ ಮೇಲೆ. ಯಮುನಾ ನೆನಪು, ವಯ್ಯಾರದ ನೆನಪು ಸಾಗರದ ಅಲೆಗಳಂತೆ ಹೊಳೆದು ಹೊರಸೋಸಿ ಸೌಂದರ್ಯದ ಮನೆ ಕಟ್ಟಿ ನಿಂತಿದೆ ಈ ರಸಿಕನ ಹೃದಯದಲ್ಲಿ. ಯಮುನಾ ಇಂದ್ರನ ಅರಗಿಳಿಯಂತಿರುವ ನೀನು ಈ ಚೆಲುವ ನಾಗರಾಜನ ಅರ್ಧಾಂಗಿನಿ ಆಗಬೇಕಾದರೆ ನಾಳೆ ರಾತ್ರಿ ಅಲ್ಲ, ಇಂದೇ ರಾತ್ರಿ ನಿನ್ನ ತಂದೆ ಚಂದ್ರನ ಕೊಲೆ ಆಗಲೇಬೇಕು. ಅಂದಾಗ ತೀರುತ್ತದೆ ನನ್ನ ಕಾಮೋಹದ್ರೇಕದ ಬಯಕೆ. ಅದೇ ಬಯಕೆಯಲ್ಲಿ ಹಾವಿನ ರೋಜದಂತೆ ಬುಸ್ ಎಂದು ಬುಸುಗುಟ್ಟುತ್ತಿರುವ ಆ ಸಾವುಕಾರ ರುದ್ರೇಗೌಡನ ಆಯಲ್ ಮಿಲ್ಲನ್ನು ಬುಡ ಮೇಲೆ ಮಾಡಿ ಅವನೆಲ್ಲ ಸಿರಿ ಸಂಪತ್ತನ್ನು ಎತ್ತಿ ಹಾಕಿ ಲಕ್ಷ್ಮೀ ಪುತ್ರನ ನಿಜಿಗಳದಿದ್ದರೆ ಹಾವಾಡಿಸವನ್ನ ಹಾವಾಡಿಗ ಅಂತಾರೆ. 25 ಹಳ್ಳಿಗೆ ಹವ ಮಾಡಿರವನ ಹಿತಶತ್ರುಗಳ ಮಿಂಡ ಹಿರಣ್ಯ ನರಸಿಂಹ ಅಂತಾರ. ಅದೇ ಎದುರಾಳಿ ಗುಂಡಿಗೆ ಡೈರೆಕ್ಟ್ ಆಗಿ ಗುಂಡು ಹೊಡೆಯವನ್ನ ರಾಜ್ ನಾಗರಾಜ ಅಂತಾರ. ನಿನ್ನ ಎಲ್ಲ ಸಿರಿ ಸಂಪತ್ತನ್ನು ಎತ್ತಿ ಹಾಕಿ ಲಕ್ಷ್ಮೀ ಪುತ್ರ ನಿಜ ಬೆಳೆದಿದ್ದಾರೆ ನನ್ನ ಹೆಸರು ನಾಗರಾಜನೇ ಅಲ್ಲ.